ಶಾಂತಿ. ಬಾಬಾ ಇವತ್ತು ಹೇಳ್ತಾ ಇದ್ದಾರೆ, ನಾವು ಮಹಾನ್ ಸೌಭಾಗ್ಯಶಾಲಿಗಳಾಗಿದ್ದೀವಂತೆ. ಏಕೆಂತೇಳಿದ್ರೆ ಸ್ವಯಂ ಭಗವಂತ ಇಂಥ ವಿದ್ಯೆಯನ್ನ ಓದಿಸ್ತಾರೆ, ಯಾವುದನ್ನ ಇಲ್ಲಿಯವರೆಗೂ ಯಾರು ಕೂಡ ಓದ್ಸಿಲ್ಲ. ಋಷಿ ಮುನಿಗಳು ಕೂಡ ಓದ್ಸೋದಕ್ಕೆ ಸಾಧ್ಯ ಇಲ್ವಂತೆ ಕಣೋ. ಪ್ರಯತ್ನದಲ್ಲಿ ಸೋತವರು ಜಗತ್ತನ್ನೇ ಗೆಲ್ಲಬಲ್ಲರು. ಏಕೆಂದರೆ ಸಂಕಟದೊಂದಿಗೆ ಸೆಣಸಾಡುವ ಮನಸ್ಸಿಗೆ ಛಲ ಹೆಚ್ಚು. ಓಂ ಶಾಂತಿ. ಇವತ್ತು ಬಾಬಾ ಅವರು ಯಜ್ಞದ ಬಗ್ಗೆ ತಿಳಿಸ್ತಿದ್ದಾರೆ. ಈ ರುದ್ರಜ್ಞಾನ ಯಜ್ಞದಿಂದ ವಿನಾಶದ ಜ್ವಾಲೆ ಪ್ರಜ್ವಲಿತ ಆಗುತ್ತೆ. ನಾವು ಮಾತ್ರ ತಿಳ್ಕೊಂಡಿದೀವಿ. ಬಾಬಾ ಅವರು ಹೇಳಿದರೆ, ಈಗ ಈ ಇಡೀ ಪ್ರಪಂಚದ ಸ್ವಾಹ ಆಗ್ಬೇಕಾಗಿದೆ. ಡ್ರಾಮಾದ ಪೂರ್ವ ನಿಶ್ಚಿತ, ಯಾರೂ ತಡೆಯೋದಕ್ಕೆ ಸಾಧ್ಯ ಇಲ್ಲ. ಇದು ಇಂತಹ ಅಶ್ವಮೇಧ ಅವಿನಾಶಿ ರುದ್ರ ಯಜ್ಞ ಆಗಿದೆ. ಯಾವುದ್ರಲ್ಲಿ ಎಲ್ಲಾ ಸಾಮಗ್ರಿಗಳು ಸ್ವಹ ಆಗತ್ತೆ. ಮತ್ತೆ ನಾವು ಈ ಪತೀತ ಪ್ರಪಂಚದಲ್ಲಿ ಬರೋದಿಲ್ಲ. ಇದಕ್ಕೆ ಈಶ್ವರನ ಲೀಲೆ ಅಂತ ಹೇಳೋದಿಲ್ಲ, ಡ್ರಾಮಾದ ಲೀಲೆ ಅಂತ ಹೇಳಲಾಗುತ್ತೆ. ಅಣ್ಣ, ಇಷ್ಟು ದಿನ ನಾವು ಪರಮಾತ್ಮನ ಲೀಲೆ, ಈಶ್ವರ ಲೀಲೆ ಅಂತ ಅನ್ಕೊಂಡಿದ್ವಿ. ಇವತ್ತು ಬಾಬಾರು ಹೇಳ್ತಿದ್ದಾರೆ, ಇದು ಡ್ರಾಮಾದ ಲೀಲೆ ಅಂತ. ಲೇ ತಮ್ಮ, ಆತ್ಮಕ್ಕೆ ತನ್ನ ಸ್ವಧರ್ಮದ ತಿಳುವಳಿಕೆ ಇದೆ. ನಾನು ಆತ್ಮ ಈ ಶರೀರವನ್ನ ನಡೆಸ್ತೀನಿ ಅಂತ. ಏಕೆಂತೇಳಿದ್ರೆ ಇದು ಆತ್ಮದ ರಥವಾಗಿದೆ. ಹೇಗೆ ತಂದೆ ಬಂದು ಈ ರಥದಲ್ಲಿ ಸವಾರಿ ಮಾಡ್ತಾರೆ, ನಾವು ಆತ್ಮರು ಸಹ ಈ ರಥದಲ್ಲಿ ಸವಾರಿ ಮಾಡ್ತೀವಂತೆ. ನನ್ನ ಆತ್ಮನು ಶಾಂತ ಸ್ವರೂಪನಾಗಿದ್ದೇನೆ ಎಂಬುದನ್ನ ಮರ್ತೋಗಿದ್ಯಂತೆ. ನಾವಿರುವಂತ ಸ್ಥಾನ ಮೂಲವತನ ಅಂತೆ ತಮ್ಮ. ಈ ಶರೀರನೂ ಕೂಡ ನನ್ಗೆ ಇಲ್ಲೇ ಸಿಕ್ಕತ್ತೆ. ಈ ರೀತಿಯಾಗಿ ತಮ್ಮೊಂದಿಗೆ ತಾವು ಮಾತಾಡ್ಕೊಳ್ಬೇಕು ಅಂತ ಹೇಳ್ತಿದ್ದಾರೆ ತಮ್ಮ. ತಂದೆ ಹೇಳ್ತಾ ಇದ್ದಾರೆ, ನನ್ನ ಆತ್ಮ ಶಾಂತ ಸ್ವರೂಪ ಆತ್ಮನಾಗಿದ್ದೀನಿ. ಒಂದು ವೇಳೆ ಶಾಂತಿಯಲ್ಲಿ ಕುಳಿತುಕೊಳ್ಬೇಕು ಅಂತ ಹೇಳಿದ್ರೆ ತನ್ನನ್ನ ತಾನು ಶಾಂತಿ ಧಾಮದ ನಿವಾಸಿ ಅಂತ ತಿಳ್ಕೊಳ್ಬೇಕಂತೆ. ಇದರಿಂದ ಸ್ವಲ್ಪ ಸಮಯನಾದ್ರೂ ಶಾಂತಿಯಲ್ಲಿ ಕೂತ್ಕೊಳ್ಬಹುದಂತೆ ತಮ್ಮ. ನೋಡೋ, ನನ್ಗೊಂದ್ ಮಾತು ನೆನ್ಪಿಗೆ ಬರ್ತಿದೆ. ಸಾಕಿದ ನಾಯಿ ಮೋಸ ಮಾಡೋದಿಲ್ಲ, ನಿಯತ್ತಿನಿಂದ ಮನೆ ಕಾಯುತ್ತೆ. ಬೆಳೆಸಿದ ಕತ್ತೆ ದ್ವೇಷ ಬಗೆಯೋದಿಲ್ಲ, ನಿಷ್ಠೆಯಿಂದ ಕೆಲಸ ಮಾಡುತ್ತೆ. ಸಲುಹಿದ ಕುದುರೆ ಕೈ ಕೊಡೋದಿಲ್ಲ, ಕಣ್ಣಿಟ್ಟು ಕಾಪಾಡುತ್ತೆ. ನಾಯಿ, ಕತ್ತೆ, ಕುದುರೆಗಳನ್ನ ನಂಬಿ ಬದುಕಬಹುದು, ಆದ್ರೆ ಮಾನವರನ್ನ ನಂಬಿ ನೆಮ್ಮದಿಯಿಂದ ಬದುಕೋದಕ್ಕೆ ಆಗೋದಿಲ್ಲ ಕಣೋ. ಆ ಕಾರಣನೇ ಇವತ್ತು ಜಗತ್ತಿನಲ್ಲಿ ಇಷ್ಟೆಲ್ಲ ಅಶಾಂತಿಯಾಗಿದೆ. ಮನುಷ್ಯ ನನಗೆ ಶಾಂತಿ ಬೇಕು ಅಂತ ಹೇಳೋದು ತಮ್ಮ. ಅಣ್ಣ, ಬಾಬಾವ್ರು ಹೇಳ್ತಾರೆ, ಈ ಶರೀರದ ಮೂಲಕ ನಿಮ್ಗೆ ಕೆಲಸ ಮಾಡೋದಕ್ಕೆ ಇಷ್ಟ ಇಲ್ಲ ಅಂದ್ರೆ ಶಾಂತಿಲಿ ಕುಳಿತುಕೊಂಡ್ಬಿಡಿ. ಇದು ಸತ್ಯವಾದ ಶಾಂತಿಯಾಗಿದೆ. ಇದನ್ನ ಹುಡುಕುವಂತಹ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಶಾಂತಿ ನಮ್ಮ ಸ್ವಧರ್ಮ ಆಗಿದೆ. ಈಗ ನಾವು ಪಾತ್ರವನ್ನ ಅಭಿನಯಿಸ್ತಿದ್ದೀವಿ. ತಂದೆ ಮೂಲಕ 84 ಜನ್ಮಗಳ ಪಾತ್ರವನ್ನ ಅಭಿನಯಿಸಿದ್ವಿ ಅಂತ ನಮ್ಗೆ ಗೊತ್ತಾಯಿತು. ಈ 84 ಜನ್ಮಗಳ ಚಕ್ರದ ಬಗ್ಗೆ ಯಾರಿಗೂ ಸಹ ಗೊತ್ತಿಲ್ಲ. ನಾವು ಮಕ್ಕಳು ಮಾತ್ರ ತಿಳ್ಕೊಂಡಿದೀವಿ. ಮೊದಲು ಸೂರ್ಯವಂಶಿ ರಾಜ ಅಥವಾ ಪ್ರಜೆಗಳಾಗಿದ್ವಿ. ನಂತರ ಚಂದ್ರವಂಶಿ, ವೈಶ್ಯವಂಶಿಗಳಿಂದ ಶೂದ್ರವಂಶಿಗಳಾಗ್ಬಿಟ್ವಿ. ಈಗ ಮತ್ತೆ ನಾವು ಪುನಃ ಸೂರ್ಯವಂಶಿಗಳಾಗಬೇಕಾಗಿದೆ. ಬಾಬೂರ್ ಹೇಳ್ತಿದ್ದಾರೆ, ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನ ನೀವು ತಿಳ್ಕೊಂಡಿದ್ದೀರಿ. ಆ ಕಾರಣ ನೀವು ಎಷ್ಟೊಂದು ಭಾಗ್ಯಶಾಲಿಗಳಾಗಿದ್ದೀರಿ ಅಂತ. ನೀನು ನಮ್ಮವನು ಅಂತ ಮಾತಲ್ಲಿ ಯಾರು ಬೇಕಾದ್ರೂ ಹೇಳ್ತಾರೆ, ಆದ್ರೆ ಕಷ್ಟ ಬಂದಾಗ್ಲೇ ಯಾರು ನಮ್ಮವರು ನಿಜವಾಗ್ಲಿ ಅಂತ ಗೊತ್ತಾಗುತ್ತೆ. ಋಷಿ ಮುನಿಗಳು ಮುಂತಾದವರು ರಚನೆ ಮತ್ತು ರಚಯಿತನನ್ನ ತಿಳ್ಕೊಂಡಿಲ್ಲ ಅಂದ್ಮೇಲೆ ಅವರು ನಾಸ್ತಿಕರು ಕಣೋ. ನಾವು ಒಂದ್ ಕಾಲದಲ್ಲಿ ನಾಸ್ತಿಕರಾಗಿದ್ವಿ. ಏಕೆಂತೇಳಿದ್ರೆ ತಂದೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನ ತಿಳ್ಕೊಂಡಿರ್ಲಿಲ್ಲ. ಶಾಲೆಯಲ್ಲಿ ಮೊದಲು ಏನು ತಿಳಿದಿಲ್ಲದವರೇ ಬರ್ತಾರೆ, ನಂತರ ಶಾಲೆಯಲ್ಲಿ ಇದೆಲ್ಲವನ್ನ ಓದಿದೆವು ಅಂತ ಹೇಳ್ತಾರೆ. ಈಶ್ವರೀಯ ವಿದ್ಯೆಯನ್ನ ನಾವೀಗ ಓದ್ತಾ ಇದ್ದೀವಿ ಅನ್ನೋ ಒಂದು ಖುಷಿ ನಶೆ ಇರ್ಬೇಕು ತಮ್ಮ. ಇದು ಸದಾ ಬುದ್ಧಿಯಲ್ಲಿರ್ಬೇಕು. ರಚಯಿತ ಶಿವ ತಂದೆ ಆಗಿದ್ದಾರೆ, ರುದ್ರ ಯಜ್ಞವನ್ನ ರಚಿಸ್ತಾ ಇದ್ದಾರೆ. ಇದೆಲ್ಲ ಶಾಸ್ತ್ರಗಳಲ್ಲಿದೆ. ಈಗ ರುದ್ರ ಮತ್ತು ಶಿವ ಪರಮಾತ್ಮನಲ್ಲಿ ಯಾವ ಅಂತರನೂ ಕೂಡ ಇಲ್ಲ ಅಂತ ಹೇಳ್ತಿದ್ದಾರೆ ತಮ್ಮ.
ಲೇ ತಮ್ಮ, ನನ್ಗೊಂದ್ ಮಾತು ನೆನ್ಪಿಗೆ ಬರ್ತಿದೆ ಕಣೋ. ಯಾರು ನೀತಿ ಇರೋದಿಲ್ಲ ಅಂತ ಹೇಳಿದ್ರೆ ನಿಯತಿನ ಅರ್ಥ ಅವರಿಗೆ ಗೊತ್ತಿರೋದಿಲ್ಲ. ಗೊತ್ತಿದ್ರೂ ಅದು ಅವನಿಗೆ ಅರ್ಥ ಆಗೋದಿಲ್ಲ. ಅರ್ಥವಾದ್ರೂ ಅವನು ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಸಾಧ್ಯ ಇಲ್ಲ. ಅಳವಡಿಸಿಕೊಂಡ್ರು ಜನ ಅವನನ್ನ ನಂಬೋದಿಲ್ಲ ತಮ್ಮ. ಎಷ್ಟೇ ಪರಮಾತ್ಮ ಬಂದು ಓದಿಸ್ತಾರೆ ಅಂದ್ರೆ ಯಾರು ನಾವು ಹೇಳುವಂತ ಮಾತನ್ನ ನಂಬೋದಿಲ್ಲ ತಮ್ಮ. ಅಣ್ಣ, ಇವಾಗ ನಾವು ಇಲ್ಲಿಂದ ಹೊರಟ್ರೆ ಮತ್ತೆ ಪುನಃ ಪತ್ತಿಂದ ಪ್ರಪಂಚದಲ್ಲಿ ಬರೋದಿಲ್ಲ. ಈ ಪ್ರಪಂಚ ಮತ್ತೆ ಇವಾಗ ವಿನಾಶ ಆಗತ್ತೆ, ಪ್ರಾಕೃತಿಕ ವಿಕೋಪಗಳು ಬರುತ್ತೆ. ಇದೆಲ್ಲ ಜ್ಞಾನ ಬಾಬಾ ನಮ್ಗೆ ಇವಾಗ ಕೊಟ್ಟಿದ್ದಾರೆ. ಬಾಬಾ ಹೇಳ್ತಾರೆ, ನನ್ನಲ್ಲಿ ಎಲ್ಲರದರ ಜ್ಞಾನ ಇದೆ. ತಂದೆಯು ಸತ್ಯ, ಚೈತನ್ಯ ಹಾಗೂ ಜ್ಞಾನ ಸಾಗರ ಆಗಿದ್ದಾರೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನ ತಿಳ್ಕೊಂಡಿದ್ದಾರೆ. ನಾವು ರಚಯಿತ ಮತ್ತು ರಚನೆಯನ್ನ ತಿಳ್ಕೊಂಡಿಲ್ಲ ಅಂತ ಋಷಿ ಮುನಿಗಳು ಸಹ ಹೇಳ್ತಾರೆ. ಆದ್ರೆ ನಮ್ಗಿಲ್ಲಿ ಏನ್ ಸಿಕ್ಕಿದೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಎಷ್ಟು ದೊಡ್ಡ ದೊಡ್ಡ ಋಷಿ ಮುನಿಗಳು ರಚನೆಯ ಆದಿ ಮಧ್ಯವನ್ನ ತಿಳ್ಕೊಂಡೇ ಇಲ್ಲ. ಅದನ್ನ ನಾವಿಲ್ಲಿ ಮಕ್ಕಳು ತಿಳ್ಕೊಂಡಿದೀವಿ. ರಚಯಿತ ತಂದೆ ಬಿಟ್ರೆ ಬೇರೆ ಯಾರು ಈ ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನ ತಿಳಿಸೋದಕ್ಕೆ ಸಾಧ್ಯ ಇಲ್ಲ. ರಚಯಿತನೇ ರಚನೆಯನ್ನ ತಿಳಿಸ್ಬೇಕು. ಅರ್ಥವಿಲ್ಲದ ಲೋಕ ಇದು ಅರ್ಥವಾಗದೆ ಉಳಿದು ಬಿಡಬೇಕು. ನಾವು ಏನೆಂದು ಇಲ್ಲಿ ಯಾರಿಗೂ ಕೂಡ ಅರ್ಥ ಮಾಡಿಸುವಂತಹ ಅವಶ್ಯಕತೆ ಇಲ್ಲ. ಲೇ ತಮ್ಮ, ಬಾಬಾ ನಮ್ಮನ್ನ ಶಾಂತಿಧಾಮಕ್ಕೆ ಕರ್ಕೊಂಡೋಗೋದಕ್ಕೋಸ್ಕರ ಬಂದಿದ್ದಾರೆ. ನಂತರ ಸತ್ಯುಗದಲ್ಲಿ ನಮ್ ಪಾತ್ರ ಪ್ರಾರಂಭ ಆಗತ್ತಂತೆ. ಯಾವ ಪಾತ್ರವನ್ನ ಮಾಡೋದಕ್ಕೆ ದೇವಿ ದೇವತಾ ಪದವಿಯನ್ನ ಪಡ್ಕೊಳ್ತಾ ಇದ್ದೀವಿ. ದೇವಿ ದೇವತಾ ಪದವಿಯನ್ನ ಪಡೆಯೋದಕ್ಕೋಸ್ಕರನೇ ಬಂದಿದ್ದೀವಿ. ಬರುವುದೇ ಮನುಷ್ಯರಿಂದ ದೇವತಾ ಪದವಿಯನ್ನ ಪಡೆಯೋದಕ್ಕೆ. ಎಲ್ಲ ಗುಣಗಳನ್ನ ಇಲ್ಲೇ ಧಾರಣೆ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ ತಮ್ಮ. ಲಕ್ಷ್ಮೀ ನಾರಾಯಣರ ಸಮಾನ ಆಗ್ಬೇಕು ಅಂತ ಹೇಳ್ತಿದ್ದಾರೆ. ದಿವ್ಯ ದೃಷ್ಟಿಯ ಹೊರತು ಆತ್ಮನನ್ನ ಯಾರು ನೋಡೋದಕ್ಕೆ ಸಾಧ್ಯ ಇಲ್ಲ. ನಾವು ಸೂರ್ಯವಂಶಿ ದೇವತೆಗಳಾಗ್ತೇವೆ. ಸ್ವರ್ಗದ ರಾಜಧಾನಿ ಹೇಗ್ ಸ್ಥಾಪನೆ ಆಗ್ತಾ ಇದೆ ಅನ್ನೋದು ಬುದ್ಧಿಯಲ್ಲಿದೆ. ಸತ್ಯುಗದಲ್ಲಿ ದೇವತೆಗಳ ರಾಜ್ಯ ಇತ್ತು. ಆದ್ರೆ ದೇವತೆಗಳ ರಾಜ್ಯದಲ್ಲಿ ರಾಕ್ಷಸರು ತೋರಿಸ್ತಾರೆ. ಆದ್ರೆ ಯಾವುದು ಇಲ್ಲ ಅಂತ ಹೇಳ್ತಿದ್ದಾರೆ ತಮ್ಮ. ನೋಡೋ, ಬಿರುಗಾಳಿ ಬರುತ್ತೆ ಅಂತ ಭಯದಿಂದ ಮನೆಯಲ್ಲೇ ಕೂತ್ಕೊಂಡ್ರೆ ಆಗದು. ಏಕೆಂತೇಳಿದ್ರೆ ನಾವು ಇದೇ ಭಯದಿಂದ ಮೋಹಕ ಸೂರ್ಯೋದಯದ ದೃಶ್ಯವನ್ನೇ ನೋಡೋದಕ್ಕೆ ಆಗೋದಿಲ್ವಂತೆ ತಮ್ಮ. ಅಣ್ಣ, ಭಾರತ ಎಷ್ಟು ಪವಿತ್ರ ಆಗಿತ್ತು ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಮಹಿಮೆಯನ್ನು ಕೂಡ ಮಾಡ್ತಾರೆ, ಸರ್ವಗುಣ ಸಂಪನ್ನ ಅಂತ. ಅವರ ಮುಂದೆ ಹೋಗಿ ತಲೆಯನ್ನು ಕೂಡ ಬಾಗಿಸ್ತಾರೆ. ಮಂದಿರಗಳನ್ನು ಕೂಡ ಎಷ್ಟೊಂದನ್ನು ಕಟ್ಸಿದ್ದಾರೆ. ಆದ್ರೆ ಆದಿ ಸನಾತನ ದೇವಿ ದೇವತಾ ಧರ್ಮ ಯಾವಾಗಿತ್ತು, ಯಾರು ಸ್ಥಾಪನೆ ಮಾಡಿದ್ರು, ಹೇಗೆ ಅಂತ ಯಾರು ಕೂಡ ತಿಳ್ಕೊಂಡಿಲ್ಲ. ಭಾರತ ಮೊದಲು ಎಷ್ಟು ಶ್ರೇಷ್ಠವಾಗಿತ್ತು, ಈಗ ಕನಿಷ್ಠ ಮಟ್ಟಕ್ಕೆ ಬಂದ್ಬಿಟ್ಟಿದೆ ಅನ್ನೋದು ಸಹ ಯಾರು ತಿಳ್ಕೊಂಡಿಲ್ಲ. ಇದು ಡ್ರಾಮಾದಲ್ಲಿ ಫಿಕ್ಸ್ ಆಗ್ಬಿಟ್ಟಿದೆ ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಬೇಡ ಅಂತ ಒಮ್ಮೆ ನಿರ್ಧಾರ ಮಾಡಿದ್ಮೇಲೆ ಅದರ ಬಗ್ಗೆ ಮಾತನಾಡೋದನ್ನ ಬಿಟ್ಟು ಬಿಡಬೇಕು. ವಸ್ತು ಆದ್ರೂ ಸರಿ, ವ್ಯಕ್ತಿ ಆದ್ರೂ ಅಷ್ಟೇ. ಲೇ ತಮ್ಮ, ಬಾಬಾ ಹೇಳ್ತಾ ಇದ್ದಾರೆ, ಡ್ರಾಮಾದ ಆದಿ ಮಧ್ಯ ಅಂತ್ಯವನ್ನ ತಿಳ್ಕೊಳ್ಬಹುದು. ಕೇವಲ ಪುಸ್ತಕವನ್ನ ಓದೋದ್ರಿಂದ ಡ್ರಾಮಾವನ್ನ ತಿಳಿಯೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಎಲ್ಲಿಯವರೆಗೆ ಡ್ರಾಮಾವನ್ನ ನೋಡೋದಿಲ್ವೋ ಅಲ್ಲಿವರೆಗೂ ಅರ್ಥ ಆಗುವುದಿಲ್ಲ. ಪತ್ರಿಕೆಗಳಲ್ಲಿ ಕೃಷ್ಣನ ಚರಿತ್ರೆಯ ಬಗ್ಗೆ ನೋಡಿದಾಗ್ಲೇ ಡ್ರಾಮಾ ಎಲ್ಲ ಅರ್ಥ ಆಗತ್ತೆ. ನಾವು ಮಕ್ಕಳು ಸಹ ಡ್ರಾಮಾವನ್ನ ಈಗ ತಿಳ್ಕೊಂಡಿದೀವಿ. ಮನುಷ್ಯರು ಪ್ರಪಂಚದ ಇತಿಹಾಸ ಭೂಗೋಳ ಪುನರಾವರ್ತನೆ ಆಗತ್ತೆ ಅಂತ ಹೇಳ್ತಾರೆ. ಆದ್ರೆ ಅದು ಹೇಗ್ ಸುತ್ತುತ್ತೆ ಅನ್ನೋದನ್ನ ಯಾರು ಗೊತ್ತಿಲ್ಲ. ಹೆಸರನ್ನು ಸಹ ಸತ್ಯ, ತ್ರೇತ, ದ್ವಾಪರ, ಕಲಿಯುಗ, ನಂತರ ಸಂಗಮ ಯುಗ ಅಂತ ಬರೀತಾರೆ. ಆದ್ರೆ ಭಗವಂತ ಯುಗ ಯುಗದಲ್ಲಿ ಬರ್ತಾನೆಂದು ಮನುಷ್ಯರು ತಿಳ್ಕೊಂಡಿದ್ದಾರೆ. ಸತ್ಯಯುಗ, ತ್ರೇತಾದಲ್ಲೂ ಕೂಡ ಸಂಗಮ ಇರುತ್ತದೆ. ಆದ್ರೆ ಆ ಸಂಗಮದ ಮಹತ್ವವೇನು ಇಲ್ಲ, ಅಲ್ಲಿ ಏನು ಆಗುವುದು ಇಲ್ಲ. ಈ ಎಲ್ಲ ಮಾತುಗಳನ್ನ ಬಾಬಾ ತಮ್ಮ ನಾವು ಮಕ್ಕಳಿಗೆ ತಿಳಿಸ್ಕೊಟ್ಟಿದ್ದಾರೆ ಕಣೋ. ಅಧರ್ಮದ ಆದಿಯಲ್ಲಿ ಯಾವ ಅಡೆತಡೆಗಳು ಇರೋದಿಲ್ಲ. ಆದ್ರೆ ಅದು ಸೇರುವ ಗುರಿ ಮಾತ್ರ ನರಕ. ಧರ್ಮದ ಆದಿಯಲ್ಲಿ ಸಾಕಷ್ಟು
ಅಡೆತಡೆಗಳು ಬರುತ್ತೆ, ಆದ್ರೆ ಅದು ಸೇರುವ ಗುರಿ ಮಾತ್ರ ಸ್ವರ್ಗ ಕಣೋ. ಇದನ್ನ ತಿಳ್ಕೊಂಡು ಬಾಬುರನ್ನ ನೆನಪು ಮಾಡ್ಬೇಕಲ್ವೇನೋ ತಮ್ಮ. ಅಣ್ಣ, ಸೂರ್ಯವಂಶಿ ರಾಜ ರಾಣಿಯರು ಚಂದ್ರವಂಶಿ ರಾಜರಿಗೆ ತಿಲಕವನ್ನಿಟ್ಟು ಸಿಂಹಾಸನದ ಮೇಲೆ ಕೂಡಿಸ್ತಾರೆ. ರಾಜಾರಾಮ್ ರಾಮ ಸೀತೆ ಅಂತ ಬಿರುದು ಕೂಡ ಅವರಿಗೆ ಸಿಗುತ್ತೆ. ಇದನ್ನ ಯಾರು ಕೊಟ್ರು? ಸೂರ್ಯವಂಶಿಗಳು ನೀವು ರಾಜ್ಯ ಭಾರಿ ಮಾಡಿ ಅಂತ ವರ್ಗಾವಣೆ ಅಂದ್ರೆ ಟ್ರಾನ್ಸ್ಫರ್ ಮಾಡ್ತಾರೆ ಅಂತ ಹೇಳ್ತಾರೆ. ಈ ದೃಶ್ಯ ಸಾಕ್ಷಾತ್ಕಾರದಲ್ಲಿ ನೋಡಬಹುದು ಅಂತನೂ ಕೂಡ ಬಾಬು ಅವರು ತಿಳಿಸ್ತಿದ್ದಾರೆ. ಆದ್ರೆ ಇಲ್ಲಿ ಯುದ್ಧದ ಯಾವುದೇ ಮಾತು ಇಲ್ಲ. ಹೇಗೆ ಯಾರಿಗೆ ರಾಜ್ಯ ಭಾಗ ಕೊಡ್ತಾರೆ ಅದೇ ರೀತಿ ನಡೆಸ್ಕೊಂಡು ಹೋಗ್ತಾರೆ. ಅವ್ರ ಕಾಲಗಳು ತೊಳೆದು ಅವ್ರಿಗೆ ರಾಜ್ಯ ತಿಲಕನ ಇಡ್ತಾರೆ. ಇಲ್ಲಿ ಯಾವುದೇ ಗುರು ಗೋಸಾಯಿಗಳು ಕೂಡ ಇರೋದಿಲ್ಲ. ಈಗ ನಾವೆಲ್ಲರೂ ದೈವಿ ಸ್ವಭಾವದವರು ಆಗ್ತಿದೀವಿ. ಸೂರ್ಯವಂಶಿ ಚಂದ್ರವಂಶಿ ರಾಜಧಾನಿಯಲ್ಲಿ ಎಷ್ಟು ನಾವು ಸುಖಿಯಾಗಿರ್ತೀವಿ. ಬಾಬಾ ನಮ್ಮನ್ನ ದುಃಖದಿಂದ ಹೊರತೆಗೆದು ಸುಖದಲ್ಲಿ ಕರ್ಕೊಂಡು ಹೋಗೋಕ್ಕೋಸ್ಕರ ಬಂದಿದ್ದಾರೆ. ಬೇರೆ ಯಾವ್ದಾರು ಕೂಡ ಈ ರೀತಿ ಸುಖವನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ. ಸಾಧುಗಳು ಸಹ ಶಾಂತಿಧಾಮಕ್ಕೆ ಕರ್ಕೊಂಡು ಹೋಗೋದಕ್ಕೆ ಅಥವಾ ಅವ್ರು ಹೋಗೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮನ್ನ ನಿಜವಾಗ್ಲೂ ಇಷ್ಟಪಡೋರು ಯಾವತ್ತಿಗೂ ನಿಮ್ಮ ನೋವನ್ನ ನಿಮ್ಮ ಮನಸ್ಸನ್ನ ನೀಸೋದಿಲ್ಲ. ಒಂದ್ ವೇಳೆ ನೂಸಿದ್ರೆ ಅವರ ಕಣ್ಣಲ್ಲಿ ನೋಡಿ, ಅದು ನಿಮಗಿಂತ ಅವರ ಮನಸ್ಸಿಗೆ ಹೆಚ್ಚು ನೋವಾಗಿರುತ್ತೆ. ಲೇ ತಮ್ಮ, ಬಾಬಾ ಹೇಳ್ತಾ ಇದ್ದಾರೆ ಸನ್ಯಾಸಿಗಳು ದ್ವಾಪರ ಯುಗದಲ್ಲಿ ಬರ್ತಾರೆ. ಸ್ವರ್ಗದಲ್ಲಿ ದೇವತೆಗಳೇ ಇರ್ತಾರೆ. ನಿರಾಕಾರ ಪ್ರಪಂಚದಲ್ಲಿ ಭಿನ್ನ ಭಿನ್ನ ವಿಭಾಗಗಳಿದೆ ಅಂತ ಹೇಳ್ತಿದ್ದಾರೆ. ಸೂರ್ಯವಂಶೀಯರೇ ಬೇರೆ, ಚಂದ್ರವಂಶೀಯರೇ ಬೇರೆ, ನಂತರ ಅನೇಕ ಧರ್ಮಗಳು ಬರ್ತಾ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಭಿನ್ನ ಭಿನ್ನವಾದಂತ ವಿಭಾಗಗಳು ಮಾಡಲ್ಪಟ್ಟಿದೆ ಅಂತ ಹೇಳ್ತಿದ್ದಾರೆ. ನಾವು ರಾಜ್ಯ ಮಾಡ್ತಾ ಇದ್ದಾಗ ಬೇರೆ ಯಾರೂ ಇರ್ಲಿಲ್ವಂತೆ. ಮೂಲವತನದಲ್ಲಿ ಈ ರೀತಿ ಮಾಲೆ ನಂಬರ್ ವಾರ್ ಮಾಡಲ್ಪಟ್ಟಿದ್ಯಂತೆ. ಆದಿ ಸನಾತನ ದೇವಿ ದೇವತಾ ಧರ್ಮದವರು ಮೊದಲನೇ ವಂಶವಾಗಿದೆ. ನಂತರ ಅನ್ಯ ವಂಶಗಳು ಬರ್ತಾ ಹೋಗುತ್ತಂತೆ ತಮ್ಮ. ಅನ್ಯ ಧರ್ಮ ಸ್ಥಾಪಕರು ಕೂಡ ಬರ್ತಾ ಹೋಗ್ತಾರೆ. ಅವರು ಪರಂಧಾಮದಿಂದನೇ ಬರ್ತಾರೆ. ಇಸ್ಲಾಮಿಗಳು 2ನೇ ವಂಶ, ನಂತರ 3ನೇವರು ಬೌದ್ಧಿಯರು. ನಾವು ಮೊದಲಿನವರು ಅಂತ ಹೇಳ್ತಿದ್ದಾರೆ. ಬಾಕಿ ಇನ್ನೇನೆಲ್ಲ ಚಿಕ್ಕ ಚಿಕ್ಕ ವಂಶದವರು ಇರ್ತಾರೆ. ನಂತರ ಇಸ್ಲಾಮಿ, ಬೌದ್ಧಿ, ಕ್ರಿಶ್ಚಿಯನರು ಬರ್ತಾ ಹೋಗ್ತಾರೆ. ನಾವೇ 84 ಜನ್ಮಗಳನ್ನ ಪಾತ್ರವನ್ನ ಅಭಿನಯಿಸ್ಬೇಕಾಗತ್ತೆ. ಈಗ ಯಾರು ಅಂತ್ಯದಲ್ಲಿದ್ದಾರೆ ಅವರೇ ಪ್ರಾರಂಭದಲ್ಲಿ ಬರ್ತಾರೆ ಅಂತ ಹೇಳ್ತಿದ್ದಾರೆ ತಮ್ಮ. ನೋಡೋ, ವಿಶ್ವಾಸ ಗಳಿಸೋದು ಕಷ್ಟ, ಕಳೆದುಕೊಳ್ಳುವುದು ಸುಲಭ. ಯಾರಾದ್ರೂ ನೀವು ಹೇಳುವ ಸುಳ್ಳುಗಳನ್ನು ನಂಬ್ತಾರೆ ಅಂದ್ರೆ ಅವರು ಎಡ್ರಲ್ಲ. ಅವರ ವಿಶ್ವಾಸಕ್ಕೆ ನೀವು ಅರ್ಹರಲ್ಲ ಎಂದರ್ಥ. ವಿಶ್ವಾಸಿಗಳಾಗಿ ಆದ್ರೆ ದ್ರೋಹಿಗಳಾಗಬಾರ್ದು ತಮ್ಮ. ನಾವು ಶ್ರೇಷ್ಠಾತಿ ಶ್ರೇಷ್ಠ ವಂಶದವರಾಗಿದ್ದೀವಿ. ನಾವೆಲ್ಲರಿಗಿಂತ ಹೆಚ್ಚು ಸುಖವನ್ನ ಭೋಗಿಸ್ತೀವಿ. ನಂತರ ನಾವೇ ಕಂಗಾಳರಾಗ್ಬಿಡ್ತೀವಿ. ಎಲ್ಲರಿಗಿಂತ ಹೆಚ್ಚು ದುಃಖ ಇಲ್ಲೇ ಇರುತ್ತೆ. ಸಾಲವನ್ನ ಹೆಚ್ಚು ಕೂಡ ಇಲ್ಲೇ ತಗೊಳ್ತೀವಿ. ಮೊದಲು ಎಷ್ಟು ಸಾಹುಕಾರರಾಗಿದ್ವಿ, ಈಗ ಎಷ್ಟು ಬಡವರಾಗ್ಬಿಟ್ಟಿದೀವಿ. ಎಲ್ಲವನ್ನ ಕಳ್ಕೊಂಡು ಕೂತ್ಕೊಂಡ್ಬಿಟ್ಟಿದೀವಿ. ಯಾಕಂದ್ರೆ ಇವಾಗಿದು ದುಃಖಧಾಮ ಆಗ್ಬಿಟ್ಟಿದೆ. ಈಗ ಬಾಬಾರು ಬಂದು ಪುನಃ ನಮ್ಮನ್ನ ಸುಖಧಾಮದ ಮಾಲೀಕರನ್ನಾಗಿ ಮಾಡಕ್ಕೋಸ್ಕರ ಬಂದಿದ್ದಾರೆ. ಬಾಕಿ ಎಲ್ರು ಕೂಡ ಶಾಂತಿಧಾಮಕ್ಕೆ ಹೊರಟೋಗ್ಬಿಡ್ತಾರೆ. ಅರ್ಧ ಕಲ್ಪ ನಾವು ಸುಖವನ್ನು ಅನುಭವಿಸ್ತೀವಿ. ಬಾಕಿ ಎಲ್ರು ಕೂಡ ಶಾಂತಿಯಲ್ಲಿರ್ತಾರೆ. ನಾವು ಮುಕ್ತಿಗೆ ಹೋಗ್ಬೇಕೆಂದು ಎಲ್ರು ಕೂಡ ಆಸೆ ಪಡ್ತಾರೆ. ಸುಖ ಕಾಗವಿಷ್ಟು ಸಮ ಅಂತ ಕೂಡ ತಿಳಿತಾರೆ. ಅವ್ರಿಗೆ ಸುಖಧಾಮದ ಅನುಭವನೇ ಇಲ್ಲ. ಎಲ್ರಿಗೂ ಮ್ಯಾಥಮೆಟಿಕ್ಸ್ ಅಂದ್ರೆ ಗಣಿತ ವಿಷಯ ಅಂತಂದ್ರೆ ಎಷ್ಟು ಬೋರ್ ಆಗ್ಬಿಡುತ್ತೆ. ಆದ್ರೆ ನಮ್ಮ ಜೀವನನೇ ಒಂದು ಗಣಿತ ಆಗಿದೆ. ಗುಣದಿಂದ ಗುಣಿಸಿದರೆ ಗುಣವಂತ, ಭಾವನೆಗಳಿಂದ ಭಾಗಿಸಿದರೆ ಭಾಗ್ಯವಂತ, ಹಣದಿಂದ ಕೂಡಿಸಿದರೆ ಸಿರಿವಂತ, ಎದನನ್ನು ಕಳೆದರೆ ಸಾಲವಂತ. ಇವರೆಲ್ಲರನ್ನು ಗುಣಿಸಿ ಭಾಗಿಸಿ ಕೂಡಿಸಿ ಕಲಿಯುವವರೇ ಯಾರು? ಭಗವಂತ. ಸುಖಧಾಮಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಬಾಬಾ ಹೇಳ್ತಿದ್ದಾರೆ ತಮ್ಮ, ನಮ್ ಸ್ವಭಾವವನ್ನ ದೈವಿ ಸ್ವಭಾವವನ್ನಾಗಿ ಮಾಡ್ಕೊಳ್ಬೇಕಂತೆ. ಡ್ರಾಮಾದ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನ ಬುದ್ಧಿಯಲ್ಲಿಟ್ಕೊಳ್ಬೇಕು. ಹರ್ಷಿತರಾಗಿರ್ಬೇಕು. ಇದರ ರಹಸ್ಯವನ್ನ ತಿಳ್ಕೊಳ್ಬೇಕು. ಸ್ವರಾಜ್ಯದಲ್ಲಿ ಹೋಗ್ಬೇಕು ಅಂದ್ರೆ ಬೇಹದ್ದಿನ ಯಜ್ಞದಲ್ಲಿ ಬದುಕಿದ್ದಂತೆ
ಸತ್ತು ನಮ್ಮ ತನು ಮನ ಧನವನ್ನ ಸ್ವಾಹ ಮಾಡ್ಬೇಕು. ಎಲ್ಲವನ್ನ ಹೊಸ ಪ್ರಪಂಚಕ್ಕೆ ಬಾಬಾ ಹೇಳ್ತಾ ಇದ್ದಾರೆ, ವರ್ಗಾವಣೆ ಮಾಡ್ಬೇಕಂತೆ ತಮ್ಮ. ಯಾವುದೇ ಒಂದು ಶುಭ ಕಾರ್ಯ ನಡೆಯುತ್ತೆ ಅಂತ ಹೇಳಿದಾಗ ಮೆರವಣಿಗೆಯಲ್ಲಿ ವರ ಹಿಂದಿದ್ದರೆ ಲೋಕವೇ ಅವನ ಮುಂದೆ ಸಾಗತ್ತೆ. ಅಂತಿಮ ಯಾತ್ರೆಯಲ್ಲಿ ಶವ ಮುಂದಿದ್ರೆ ಲೋಕವೇ ಹಿಂದೆ ಸಾಗತ್ತೆ. ಅಂದರೆ ಖುಷಿಯಲ್ಲಿ ಮುಂದಿದ್ದರೆ ದುಃಖದಲ್ಲಿ ಹಿಂದಿರುತ್ತಾರಂತೆ. ಮೇಣದ ಬತ್ತಿ ಹಚ್ಚಿ ತೀರಿ ಹೋದವರ ನೆನೆಯುತ್ತಾರೆ. ಮೇಣದ ಬತ್ತಿ ಹಾರಿಸಿ ಜನ್ಮದಿನ ಆಚರಿಸ್ತಾರೆ. ವಾ, ಎಂತ ಪ್ರಪಂಚ ನೋಡೋ. ಈ ಪ್ರಪಂಚವನ್ನ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ನಮ್ಮ ಬುದ್ಧಿಯನ್ನ ಸೂಕ್ಷ್ಮವಾಗಿ ಮಾಡ್ಕೊಳ್ಬೇಕಲ್ವೇನೋ ತಮ್ಮ. ಎಷ್ಟು ಅರ್ಥವಾಗಿದೆ ಈ ಮಾತು. ಯಾರು ಸರ್ವ ಆತ್ಮರಿಗೆಲ್ಲ ಮೇಲೆ ಸ್ನೇಹದ ರಾಜ್ಯಾಡಳಿತ ಮಾಡ್ತಾರೆ ಅವರೇ ವಿಶ್ವ ರಾಜ್ಯದ ಅಧಿಕಾರಿ ಅಂತ ಬಾಬುರ್ ಇವತ್ತು ಹೇಳ್ತಿದಾರಣ್ಣ. ಯಾವ ಮಕ್ಕಳು ವರ್ತಮಾನ ಸಮಯದಲ್ಲಿ ಸರ್ವ ಆತ್ಮರುಗಳ ಮೇಲೆ ಸ್ನೇಹದ ರಾಜ್ಯಾಡಳಿತ ಮಾಡ್ತಾರೆ ಅವರು ಭವಿಷ್ಯದಲ್ಲಿಯೂ ಕೂಡ ವಿಶ್ವದ ರಾಜ್ಯಾಧಿಕಾರ ಪ್ರಾಪ್ತಿಯನ್ನ ಮಾಡ್ಕೊಳ್ತಾರೆ. ಈಗ ಯಾರ ಮೇಲೂ ಅಧಿಕಾರ ಚಲಾಯಿಸಬಾರದು. ಈಗಿನಿಂದಲೇ ವಿಶ್ವ ಮಹಾರಾಜರಾಗ್ಬೇಕು. ಈಗ ವಿಶ್ವ ಸೇವಾಧಾರಿ ಆಗ್ಬೇಕಾಗಿದೆ ಮತ್ತು ಎಲ್ರಿಗೂ ಸ್ನೇಹವನ್ನ ಕೊಡಬೇಕು. ನೋಡ್ಕೊಳ್ಬೇಕು ನನ್ನ ಭವಿಷ್ಯ ಖಾತೆಯಲ್ಲಿ ಸ್ನೇಹ ಜಮಾ ಎಷ್ಟಾಯ್ತು ಅಂತ. ವಿಶ್ವ ಮಹಾರಾಜರಾಗಲು ಕೇವಲ ಜ್ಞಾನದಾತ ಆಗ್ಬಾರ್ದು. ಇದಕ್ಕಾಗಿ ಎಲ್ರಿಗೂ ಕೂಡ ಸ್ನೇಹ ಅಂದ್ರೆ ಸಹಯೋಗವನ್ನು ಕೂಡ ಕೊಡಬೇಕು. ಅಣ್ಣ ಬಾಬುರ್ ಹೇಳ್ತಿದ್ದಾರೆ, ಯಾವಾಗ ನಿಮ್ಗೆ ಸುಸ್ತು ಅನ್ಸುತ್ತೋ ಆಗ ನೀವು ಖುಷಿಯಲ್ಲಿ ಡ್ಯಾನ್ಸ್ ಮಾಡಿ ಅಂತ. ಆಗ ಮನಸ್ಸಿನ ಸ್ಥಿತಿ ಬದಲಾಗ್ಬಿಡುತ್ತೆ ಅಂತ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ಒಂದ್ ಹಾಡಿದೆಯಲ್ಲ, ಮೇರಾ ಬಾಬಾ ಪ್ಯಾರಾ ಬಾಬಾ ಮೀಠಾ ಬಾಬಾ, ಈ ಹಾಡನ್ನ ಕೇಳ್ತಾ ನಾವು ಖುಷಿಯಲ್ಲಿ ಬಾಬಾ ಜೊತೆ ರಾಸ ಮಾಡ್ಬೇಕು ಅಂತ ಹೇಳ್ತಾರಣ್ಣ. ಹಾಗಾದ್ರೆ ನಾವೆಲ್ಲರೂ ಕೂಡ ಬಾಬಾ ಜೊತೆ ರಾಸ್ ಮಾಡೋಣ. ಇವಾಗ ಎಲ್ರು ನಾವು ಡ್ಯಾನ್ಸ್ ಮಾಡ್ತಾ ಹಾಡ್ಕೊಂಡು ಎಲ್ರಿಗೂ ಕೂಡ ಸಂದೇಶವನ್ನ ಕೊಡೋಣ. ಅದಕ್ಕೋಸ್ಕರ ಎಲ್ರು ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಎಲ್ರಿಗೂ ಕೂಡ ಓಂ ಶಾಂತಿ. ಈ ಅಣ್ಣ ತಮ್ಮರ ವಾರ್ತಾಲಾಪ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಅಣ್ಣನ ಕಡೆಯಿಂದನೂ ಕೂಡ ಓಂ ಶಾಂತಿ.